ನಮ್ಮ ನರೇಂದ್ರ ಮೋದಿ ಅವರಿಗೆ ಬರೇ ಚುನಾವಣೆ ಬೇಕು ಅವರಿಗೆ ಅಧಿಕಾರ ಬೇಕು ಎಲ್ಲಾ ರಾಜ್ಯದಲ್ಲಿ ನಮ್ಮ ಅಧಿಕಾರ ಇರಬೇಕು 2.5 ಲಕ್ಷ 3 ಲಕ್ಷ ರ್ಯಾಲಿ ಮಾಡ್ತಾರೆ ಅಂದ್ರೆ ಎಲ್ಲ ನಾವು ಉಂಟೇನ್ರಿ ನಾವು ಮೋದಿ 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 ಬೇಕು ಬಿಜೆಪಿ ಬೇಕು ಅಂತ ತಂದ್ರಿಲ್ರಿ ಇಂತ ಬೆವರ್ಸಿ ಸರ್ಕಾರ ನಮಗೆ ಬೇಕೇನ್ರಿ ನಮಗೆ ಅಂತ ಜನ ಬೈತ ನಾವೇನ್ ಹೇಳೋದು ಬೇಕಾಗಿಲ್ಲ ಜನ ಹೇಳ್ತಾವ್ರೆ ಹಾಸ್ಪಿಟಲ್ ಅಲ್ಲಿ ಬೆಡ್ ಸಿಗ್ತಾ ಇಲ್ಲ ಅಂತ ಆಚೆ ಆಚೆ ಕೂತ್ಕೊಂಡು ಸಾಯ್ತಾ ಇದ್ದಾರೆ ಶಾಪ ಆಗ್ತಾ ಇದ್ದಾರೆ ನಿಮಗೆ ಎಲ್ಲಿ ಹೋಗಿ ಸ್ವಾಮಿ 1000 ಬೆಡ್ ಹೋಸತ್ತೆ 1000 ಬೆಡ್ ರೆಡಿ ಮಾಡಿದೀವಿ ಜನ ಕೇಳ್ತಾವ್ರೆ ಈಗ ಸೆಂಟ್ರಲ್ ಗವರ್ನಮೆಂಟ್ ಅವರಿಗೆ ಬರೆ ನಮ್ಮ ನರೇಂದ್ರ ಮೋದಿ ಅವರಿಗೆ ಬರೆ ಚುನಾವಣೆ ಬೇಕು ಅವರಿಗೆ ಅಧಿಕಾರ ಬೇಕು ಎಲ್ಲಾ ರಾಜ್ಯದಲ್ಲಿ ನಮ್ಮ ಅಧಿಕಾರ ಇರಬೇಕು ಈಗ ನೋಡಿರಬಹುದು ವೆಸ್ಟ್ ಬೆಂಗಾಲ್ ಅಲ್ಲಿ ಈ ಕೋವಿಡ್ ಟೈಮ್ ಅಲ್ಲಿ 2.5 ಲಕ್ಷ 3 ಲಕ್ಷ ರ್ಯಾಲಿ ಮಾಡ್ತಾರೆ ಅಂದ್ರೆ ಎಲ್ಲ ನಾವು ಉಂಟೇನ್ರಿ ಇವರು ಬರೆ ರಾಜಕೀಯನಾ ಇವರು ಬರೆ ಅಧಿಕಾರನಾ ಈಗ ಜನ ಬೇಸೆದ್ದಿದ್ದಾರೆ ಜನ ಬೈತಾವ್ರೆ यार मोदी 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 अन्नोरु ईग मोदी एल्ल चपली तगोंड ओडितावरे मोदी के चपली तगोंड जन ओडितावरे अवरे हेळ्तावरे सोशल मीडिया अल्ली नोडिरबहुदु ना मोदी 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 बेकु बीजेपी बेकु अंत तंद्रिल्री इंत बेवर्सी सरकार नम बेकेन्री नमगे अंत जन बैत नावेन हेळोदु बेकागिल्ल जन हेळ्तावरे खंडित नानु हेळ्ता इल्वा चुनावणे गोत्तिद्दु सेकेंड वेव बर्ता इदे अंत एलेक्षन कमिशनर गे पत्र बर्दुबिट्टि यार जवाबदारी अदु विरोध पक्ष जवाबदारी इल्ल रूलिंग गवर्नमेंट जवाबदारी माने मुख्यमंत्री पत्र बरी नमें सलहेवर सलहे को सेकेंड वे जोर बरत एलेक्षन बेड़ा मुंदे अंत केकोतु और बे जन बे चिंते बे बर एलेक्षन लोकल बॉडी एलेक्षन जन पाठ कल बीजेपी के वे वो हली नानू निरीक्षर रिसल्ट बल्द नानू निरीक्ष हल वेनि नाचिके बरमे अब रूलिंग गवर्नमेंट इकी भाला जन हास्पिटल होता अल सायतवाव को कर्नाटक सत्ती इनूर हतोत् जन सत्ती ऐन कर्नाटक सत्ती संख्य अब निम्ल अडमिट आगे पॉजिटिव निम्ल हास्पिटल को भाला जन बीदी बीदी सायतवरे हास्पिटल हास्पिटल बेड सिंत आचे आचे कूतक सायता शाप आगता निम्हे दयमी सरकार नान मन माती दयमी गमन को बेड ना एलो स्वामी 1000 बेड ओद सति 1000 बेड रेडी जन केतवरे हण्मू मतलब हण्मू सोशल मीडिया मतरे 1000 बेड नहीं ओद सति रेडी अल माया आगता अब अब ಈಗ ನಾನು ನಿನ್ನೆ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ನಾವು ಹೋಗಿದ್ವಿ ಈ ವಿಕ್ಟೋರಿಯಾ ಹಾಸ್ಪಿಟಲ್ ನಾನು ಒಂದು ಮನೆ ಸಿದ್ದರಾಮಯ್ಯ ಅವರು ವ್ಯಾಕ್ಸಿನ್ ತಗೊಳ್ಳೋಕೆ ಹೋಗಿದ್ವಿ ಡಾಕ್ಟರ್ ಅವರ ಜೊತೆ ರಿವ್ಯೂ ಮೀಟಿಂಗ್ ಮಾಡಿದ್ವಿ ನಾವು ರಿವ್ಯೂ ಮೀಟಿಂಗ್ ಅಲ್ಲಿ ಕೇಳ್ವಿ ಟೋಟಲ್ ಎಷ್ಟು ಬೆಡ್ ಇದೆಯಪ್ಪ 750 ಬೆಡ್ ಇದೆ 750 ಬೆಡ್ ಅಲ್ಲಿ ಈಗ ಆಕ್ಸಿಜನ್ ಬೆಡ್ ಇದೆ 700 ಕ್ಕೂ ಆಕ್ಸಿಜನ್ ಬೆಡ್ ಇದೆ ವೆಂಟಿಲೇಟರ್ಗಳು ICU ವೆಂಟಿಲೇಟರ್ ಎಷ್ಟು ಇದೆ ಅಂದ್ರೆ 65 ಇದೆ ಅಂತಾರೆ ಸಮಯ 750 ಗೆ ನೀವು ವೆಂಟಿಲೇಟರ್ ಬೆಡ್ 65 ಇದ್ರೆ ಎಲ್ಲಿ ಸಾಲ್ತದೆ ಹಾಗಾಗಿ ಮಾನ್ಯ मंत्री मान्य मुख्यमंत्री नान मन माती मान्य सुधाकर बंद नोडारंते विक्टोरिया हॉस्पिटल तो पार्किंग प्लेस अल व्यवस्थे मोटी ना 100 ICU वेंटिलेटर बेड हाँती वेंटिलेटर हाँती है दयमी हाकि जन अनुकूल आते जन सरकार के मंत्री मान्य मंत्री मन माती बड़ो भाला तौंदरे अनुभवस्ता बीदी बीदियल सायता नम कण्णल नोड़ता दयमी और उलसी पुण्य कटको नहीं जन सेवेमी पुण्य कटी इवत नो इवत 48,296 केसस् बर बेंगलूर सिटी 26,756 बेंगलूर सत्तीर संख्य इन्नूर हत जन टोटल कर्नाटक सत्तर अब बेंगलूरल 93 जन सत्तर इतना अफीशियल अनअफीशियल जन सत्तर निम्ल अब गोता निम्हे लाकडौन नानू नि मुखातर वो प्रश्ने सरकार केक बैस्ता फस्ट नईट कर्फ्यू अंत नईट कर्फ्यू यूंगल हे तारीख इपत् तारीख वो नईट कर्फ्यू इपत् तारीख करेक्टा आ हे तारीख ओद तिंग हे तारीख ऐप्रील हे तारीख केसस् नईट कर्फ्यू मुंचे नालाक नालाक वर्ष केस इवर नईट कर्फ्यू इमीडियेट 10,000 केस बंद 12,000 आयु 13,000 आयु ऐन नईटल कर्फ्यू बरवा लाकडौन ऐन करोना लाकडौन तक जन आचे ओडिल करोना बरलवा तकनाक केसस् हेप जास्ती आयु इवतु लाकडौन वार आगे लाकडौन
ಅವಾಗ ಲಾಕ್ ಡೌನ್ ಮಾಡುವಾಗ ಕೇಸಸ್ ಇದ್ದಿದೆ 27,000 ಇವತ್ತು 48,000 ಕೇಸಸ್ ಆಗಿದೆ ಹೆಂಗಾಗಿದೆ ಅದು ಏನು ಕರೋನಾ ಲಾಕ್ ಡೌನ್ ಮಾಡ್ತಾ ಇಷ್ಟ ಬರಲ್ಲ ಸ್ವಾಮಿ ಅದಕ್ಕಿಲ್ಲ ನಿಮ್ಮ ವ್ಯವಸ್ಥೆ ನೀವು ಮಾಡ್ಕೊಂಡಿಲ್ಲ ಇದು ನಪ ಇದು ನಾವು ಹಂಗ್ ಮಾಡಿದೀವಿ ಸರ್ಕಾರ ಲಾಕ್ ಡೌನ್ ಮಾಡಿದೀವಿ ಮತ್ತೊಂದು ಈ ಕಡಿಮೆ ಆಗಬೇಕು ತಾನೆ ಈಗ ಲಾಕ್ ಡೌನ್ ಆದ್ಮೇಲೆ 25,000 ಇದ್ದಿದ್ದು ಈಗ 15,000 ಆಗೋ 10,000 ಬರಬೇಕಾಗಿತ್ತು ನಾನು ಇಷ್ಟೇ ಹೇಳೋದು ಅದಿಂದ ಏನೇನು ಉಪಯೋಗ ಆಗಲ್ಲ ಲಾಕ್ ಡೌನ್ ಇಂದ ಈಗ ಉದಾಹರಣೆ ಇವರು ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ಕೂತಿದ್ದಾರೆ ದೊಡ್ಡ ದೊಡ್ಡ ಮನೆಗಳು ಹೋಗ ಇದ್ದಿದ್ದು ಈಗ ಬಡವರು ಬನ್ನಿ ನನ್ನ ಜೊತೆ ತೋರಿಸ್ತೀನಿ ನಾನು ಅಂತ ಜನತಾ ಕಾಲೋನಿ ಅಂತ ಇದೆ ಅನಂತಪುರ ಅಂತ ನಡೀರಿ ನನ್ನ ಜೊತೆ ಬನ್ನಿ 300 ಸ್ಕ್ವೇರ್ ಫೀಟ್ ಅಲ್ಲಿ ಒಂದು ಮನೆಯಲ್ಲಿ 15 ಜನ ಇರ್ತಾರೆ 15 ಜನ ಅಲ್ಲಿ ಮನೆಯಲ್ಲಿ ಲಾಕ್ ಡೌನ್ ಅಲ್ಲಿ ನೀವು ಒಳಗಡೆ ಇದ್ದಿ ಅಂದ್ರೆ ಹೆಂಗ್ ಉಸಿರಾಡೋದು ಅವರಿಗೆ ಸೈತ ಹಂಗೆ ಸತ್ತೋಗಿ ಬಿಡ್ತಾರೆ ಅವರು ಇವರು ದೊಡ್ಡ ದೊಡ್ಡ ಮನೆ ಇಕ್ಕೊಂಡಿದ್ದಾರೆ ಲಾಕ್ ಡೌನ್ ಇಸ್ ಅ ಪರಿಹಾರ ಅಲ್ಲ ಲಾಕ್ ಡೌನ್ ಇಂದ ಉಪಯೋಗ ಆಗಲ್ಲ ಈಗ ನೀವು ವ್ಯವಸ್ಥೆ ಮಾಡಿ ನೀವು ಬೆಡ್ ವ್ಯವಸ್ಥೆ ಮಾಡಿ ಟೆಸ್ಟಿಂಗ್ ಮಾಡ್ಸಿ ನೀವು ಜನಗಳು ಮೆಡಿಸಿನ್ ಕೊಡಿ ಮುಂಚೆ ಔಷಧಿ ಕೊಡ್ತಾ ಇದ್ದೀವಿ ಔಷಧಿ ಅಪ್ರಿಷಿಯೇಟ್ ಮಾಡ್ತಾ ಇದ್ದಿಲ್ಲ ನಾವೇ ಔಷಧಿ ಒಳ್ಳೆ ಚೆನ್ನಾಗಿ ಮಾಡಿದ್ದೀರಾ ಔಷಧಿ ಟೆಸ್ಟಿಂಗು ಚೆನ್ನಾಗಿ ಆಗ್ತಾ ಇತ್ತು ವ್ಯೂ ನಂಬರ್ ಸಿಕ್ಕ ತಕ್ಷಣ ಸ್ವತಃ ಆಂಬ್ಯುಲೆನ್ಸ್ ಹೋಗಿ ರಿಸೀವ್ ಮಾಡ್ಕೊ ಹುಡುಕಾಡ ತಗೊಂಡು ಬರ್ತಾ ಇದ್ರು ಪೇಷೆಂಟ್ಗೆ ಈಗ ಎಲ್ಲಿದೆ ಅದು ಬೀದಿ ಬೀದಿಯಲ್ಲಿ ಸಾಯ್ತಾವ್ರ ಜನ ಕೇಳೋರಿಲ್ಲ ಗತಿಲ್ಲ ಏನಿಲ್ಲ ಜನಗಳು ಏನು ಮಾಡೋಕ್ಕಾಗ್ತದೆ ಅವರು ಮನೆಗೆ ಇದ್ದು ಬಿಡಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟು ಅವರು ಮನೆಗೆ ಇಲ್ಲಿ ಬಿಡಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟು ಇವ್ರ ಕೈಯಲ್ಲಿ ಆಗಿಲ್ಲ ಅಂದರೆ ಅವ್ರು ರಾಜೀನಾಮೆ ಕೊಟ್ಟು ಮನೆ ಇಲ್ಲಿ ಇರಕ್ಕೆ ಇಲ್ಲಿ ಆರಾಮಾಗಿ ನಡೀತಾ ನಡೀತಾ